ಹಲೋ ಡಿಯರ್ ವಿಜಯೇಂದ್ರ ಕ್ಷತ್ರಿಯ ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ಇಂಗ್ಲಿಷ್ನ ಸಿಂಗ್ಯುಲರ್ ಅಂದರೆ ಏಕವಚನ ಶಬ್ದಗಳನ್ನು ಬಹುವಚನಕ್ಕೆ ಹೇಗೆ ಬದಲಾವಣೆ ಮಾಡಬೇಕು ಅಂತ ಇಲ್ಲಿ ಹೇಳಿಕೊಟ್ಟಿದ್ದೀನಿ. ಎಲ್ಲ ಇಂಪಾರ್ಟೆಂಟ್ ಶಬ್ದಗಳನ್ನು ಇಲ್ಲಿ ಕವರ್ ಮಾಡಿರೋದ್ರಿಂದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಕೂಡ ನಿಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಪ್ರೈಮರಿ ಸ್ಕೂಲ್ನಿಂದ ಹಿಡಿದು ಡಿಗ್ರಿ ಕ್ಲಾಸಿನವರೆಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಚಾನಲ್ ತುಂಬ ಉಪಯುಕ್ತ ಆಗಿರೋದ್ರಿಂದ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸಿಂಗ್ಯುಲರ್ ಏಕವಚನ, ಪ್ಲೂರಲ್ ಬಹುವಚನ. ಬಾಯ್ ಹುಡುಗ, ಬಾಯ್ಸ್ ಹುಡುಗರು. ಗರ್ಲ್ ಹುಡುಗಿ, ಗರ್ಲ್ಸ್ ಹುಡುಗಿಯರು. ಟ್ರೀ ಮರ ಗಿಡ, ಟ್ರೀಸ್ ಮರಗಳು. ಡಾಗ್ ನಾಯಿ, ಡಾಗ್ಸ್ ನಾಯಿಗಳು. ಏಕವಚನ ಶಬ್ದದ ಮುಂದೆ ಎಸ್ ಅನ್ನು ಅಂಟಿಸಿಬಿಟ್ರೆ ಅದು ಪ್ಲೂರಲ್ ಆಗುತ್ತೆ. ಈ ರೀತಿಯ ಶಬ್ದಗಳು ಬಹಳ ಇವೆ, ಆದರೆ ಎಲ್ಲ ಶಬ್ದಗಳಿಗೆ ಇದೇ ಥರ ಬರುತ್ತೆ ಅಂತ ಅಲ್ಲ. ಮ್ಯಾಚ್ ಪಂದ್ಯ, ಮ್ಯಾಚಸ್ ಪಂದ್ಯಗಳು. ಸ್ವಿಚ್ ಸ್ವಿಚಸ್. ಕ್ಯಾಚ್ ಕ್ಯಾಚಸ್. ಬ್ಯಾಚ್ ಬ್ಯಾಚಸ್. ಏಕವಚನದ ಶಬ್ದದ ಕೊನೆಯಲ್ಲಿ CH ಅಂತ ಬಂದಾಗ ಬಹುವಚನದಲ್ಲಿ ES ಅಂಟಿಕೊಂಡು ಬರುತ್ತೆ. ಆದರೆ ಇದು ಒಂದು ಅಪವಾದ. ಇಪೋಕ್ಗೆ ES ಬರಲ್ಲ, ಬರೀ S ಬರುತ್ತೆ. ಇಪೋಕ್ಸ್. ಇದೇ ರೀತಿ ಸಿಂಗ್ಯುಲರ್ ಶಬ್ದದ ಕೊನೆಯಲ್ಲಿ X ಬಂದಾಗ ಬಹುವಚನದಲ್ಲಿ ES ಅಂಟಿಕೊಂಡು ಬರುತ್ತೆ. ಬಾಕ್ಸ್ ಬಾಕ್ಸಸ್. ಟ್ಯಾಕ್ಸ್ ಟ್ಯಾಕ್ಸಸ್. ಸಿಕ್ಸ್ ಸಿಕ್ಸಸ್. ಆದರೆ ಅಪವಾದ, ಆಕ್ಸ್ಗೆ ಆಕ್ಸಸ್ ಆಗಲ್ಲ, ಆಕ್ಸನ್ ಆಕ್ಸನ್. ಇದೇ ರೀತಿ ಶಬ್ದದ ಕೊನೆಯಲ್ಲಿ SH ಬಂದಾಗ ಬಹುವಚನ ಮಾಡುವಾಗ ES ಅನ್ನು ಅಂಟಿಸಬೇಕು. ಬುಷ್ ಬುಷಸ್. ಲ್ಯಾಶ್ ಲ್ಯಾಶಸ್. ಬ್ರಷ್ ಬ್ರಷಸ್. ಕ್ಲಾಶ್ ಕ್ಲಾಶಸ್. ಆಶ್ ಆಶಸ್. ಇನ್ನು ಶಬ್ದದ ಕೊನೆಯಲ್ಲಿ F ಅಥವಾ FE ಬಂದಾಗ ಎರಡು ಥರದ ಬದಲಾವಣೆಗಳಾಗ್ತವೆ. ಮೊದಲನೇದು, F ಮತ್ತು FE ಅನ್ನು ತೆಗೆದುಬಿಟ್ಟು ಅದರ ಜಾಗಕ್ಕೆ PES ಅನ್ನು ಆ್ಯಡ್ ಮಾಡೋದು. ಲೀಫ್ ಲೀವ್ಸ್. ನೋಡಿ, ಇಲ್ಲಿ F ನ ಜಾಗಕ್ಕೆ VES ಬಂದಿದೆ. ಶೆಲ್ಫ್ ಶೆಲ್ವ್ಸ್. ಹಾಫ್ ಹಾವ್ಸ್. ಕಾಫ್ ಕಾವ್ಸ್. ಲೋಫ್ ಲೋವ್ಸ್. ಹೂಫ್ ಹೂಸ್. ಎಲ್ಫ್ ಎಲ್ವ್ಸ್. ಥೀಫ್ thieves. oof ooze. wife wives. knife knives. life lives. ಈ ಥರದ ಎಲ್ಲ ಶಬ್ದಗಳಿಗೂ ಇದೇ ಅನ್ವಯ ಆಗುತ್ತೆ ಅಂತ ಅಂದುಕೋಬೇಡಿ. ಕೆಲವು ಶಬ್ದಗಳಿಗೆ ಕೇವಲ ಎಸ್ ಅಂಟಿಸೋದ್ರಿಂದನೇ ಆಗೋಗ್ಬಿಡುತ್ತೆ. ಆ ಶಬ್ದಗಳು ಯಾವುವು ಅಂತ ನೋಡಿ. ಚೀಫ್ ಚೀಫ್ಸ್. belief beliefs. proof proofs. roof roofs. chef chefs. cliff cliffs. staff staffs. sheriff sheriffs. safe safes. giraffe ಜಿರಾಫ್ಸ್. ಶಬ್ದದ ಕೊನೆಯಲ್ಲಿ O ಬಂದಾಗ ಕೆಲವು ಶಬ್ದಗಳಿಗೆ ES ಅಂಟಿಕೊಂಡು ಬರುತ್ತೆ ಬಹುವಚನದಲ್ಲಿ, ಕೆಲವಕ್ಕೆ ಬರೀ S ಅಂಟಿಕೊಂಡು ಬರುತ್ತೆ. ಪೊಟೇಟೊ ಪೊಟೇಟೋಸ್. ಟೊಮ್ಯಾಟೊ ಟೊಮ್ಯಾಟೋಸ್. ಹೀರೋ ಹೀರೋಸ್. ಇಕೋ ಇಕೋಸ್. mosquito mosquitoes.
veto, vetoes, flamingo, flamingos, torpedo, torpedoes, volcano, volcanoes, embargo, embargoes. ಓದಿಂದ ಕೊನೆಗೊಳ್ಳುವ ಎಲ್ಲ ಶಬ್ದಗಳಿಗೂ ಎಸ್ ಅಂಟ್ಕೊಂಡೇ ಬರುತ್ತೆ ಅಂತ ಅಂದ್ಕೋಬೇಡಿ. ಕೆಲವು ಶಬ್ದಗಳಿಗೆ ಕೇವಲ ಎಸ್ ಅಂಟ್ಕೊಂಡು ಬರುತ್ತೆ. ವಿಡಿಯೋ, ವಿಡಿಯೋಸ್, ರೇಡಿಯೋ, ರೇಡಿಯೋಸ್, ಫೋಟೋ, ಫೋಟೋಸ್, ಕಿಲೋ, ಕಿಲೋಸ್, ಆಟೋ, ಆಟೋಸ್, ಟೆಂಪೋ, ಟೆಂಪೋಸ್, solo, solos, canto, cantos, embryo, embryos, folio, folios, two, twos, piano, pianos, pro, pros, memo, memos, placebo, placebos, halo, halos, moto, motos, zero, zeros, zoo, zoos. Now let us see what happens when a word ends in Y. Remove Y and replace it with IES. Y ಅನ್ನ ತೆಗೆದುಹಾಕಿ ಅದರ ಜಾಗದಲ್ಲಿ IES ಅನ್ನ ಇಡಬೇಕು. berry, berries, activity, activities, baby, babies, army, armies, sky, skies, fly, flies, party, parties, penny, pennies, copy, copies, family, families, variety, varieties, country, countries, puppy, puppies, spy, spies, body, bodies, city, cities, story, stories. ಎಲ್ಲ ಹೀಗೆ ಇರುತ್ತೆ ಅಂತ ಅಂದುಕೋಬೇಡಿ. ವೈನಿಂದ ಕೊನೆಗೊಳ್ಳುವ ಎಷ್ಟೋ ಶಬ್ದಗಳಿಗೆ ಕೇವಲ ಎಸ್ ಅಂಟುಕೊಂಡು ಕೂಡ ಬರುತ್ತೆ. ಅದು ಹೇಗೆ ಅಂತ ಇಲ್ಲಿ ತಿಳ್ಕೊಳ್ಳಿ. ಶಬ್ದದಲ್ಲಿ ವೈನ ಹಿಂದ್ಗಡೆ ಇರುವ ಅಕ್ಷರ ವೊವೆಲ್ ಆಗಿತ್ತು ಅಂದರೆ ಸ್ವರ ಆಗಿತ್ತು ಅಂದರೆ ಎ, ಇ, ಐ, ಓ, ಯು ಇವುಗಳಲ್ಲಿ ಯಾವುದಾದ್ರು ಒಂದು ಬಂದಿದ್ರೆ ಆಗ ಕೇವಲ ಎಸ್ ಅಂಟುಕೊಂಡು ಬರುತ್ತೆ. ಅಂತಹ ಶಬ್ದಗಳನ್ನು ನೋಡೋಣ. ಮಂಕಿ, ಮಂಕೀಸ್, ವ್ಯಾಲಿ, ವ್ಯಾಲೀಸ್, ಡೇ, ಡೇಸ್, ಪ್ಲೇ, ಪ್ಲೇಸ್, ವೇ, ವೇಸ್, ಕಿಡ್ನಿ, kidneys. Still there are many words like this. Apply the rule. If the letter before Y is a consonant, then add IES in place of Y to make its plural form. Now let us take the words ending in US. This US is replaced by I. Foci, cactus, cacti, radius, radii, nucleus, nuclei, alumnus, alumni, fungus, fungi, syllabus, syllabi, terminus, termini, locus, loci, genius, genii. ಎಲ್ಲ ಶಬ್ದಗಳಿಗೂ ಇದು ಅನ್ವಯ ಅಂತ ತಿಳ್ಕೋಬೇಡಿ, ಹೀಗೆ ಇರಲ್ಲ. ಕೆಲವು ಶಬ್ದಗಳಿಗೆ US ಆದಮೇಲೆ ES ಅಂಟ್ಕೊಂಡು ಬರುತ್ತೆ. ಅಂತಹ ಶಬ್ದಗಳನ್ನು ಈಗ ನೋಡೋಣ. ವೈರಸ್, ಕ್ಯಾಂಪಸ್, ಬೋನಸ್, ಫೀಟಸ್, ಹಿಪೋಪಾಟಮಸ್,
and genius. For all these words, add es to make plural. ಈಗ ಮುಂದೆ ಬರುವ ಶಬ್ದಗಳು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಇವು ಯಾವ ಪ್ಯಾಟರ್ನ್ ಅನ್ನೋದನ್ನು ಫಾಲೋ ಮಾಡಲ್ಲ ಮತ್ತು ರೂಲ್ಸ್ನ ಫಾಲೋ ಮಾಡಲ್ಲ. ಮ್ಯಾನ್, ಮೆನ್, ವುಮನ್, ವಿಮೆನ್, ಪರ್ಸನ್, people, child, children, tooth, teeth, foot, feet, mouse, mice, louse, lice, larva, larvae, vita, vitae, nebula, nebulae, die, dice. Axis, access, oasis, oasis, analysis, analysis, crisis, crisis, thesis, thesis, genus, genera. Datum, data, dictum, dicta, stratum, strata, curriculum, curricula, ovum, ova, phylum, phyla, bacterium, bacteria, medium, media, agendum, agenda, formula, formulae, bacillus, bacilli, phenomenon, phenomena, criterion, criteria, memorandum, memoranda, index, indices in mathematics, index, indexes in books, apex, apices, bureau, bureaus, corpus, corpora, graffito, graffiti, erratum, errata, stimulus, stimuli. Some words do not change in plural form. These are the words: sheep, fish, shrimp, swine, deer, bison, hare, trout, aircraft, spacecraft, tuna, advise. The following words are always used in plurals: spectacles, glasses ಅಂದರೆ ಚಶ್ಮಾ ಅಥವಾ ಕನ್ನಡಕಕ್ಕೆ ಉಪಯೋಗ ಮಾಡಿದಾಗ, goggles, scissors, tweezers, pliers, binoculars, tongs. ವಿಡಿಯೋ ತುಂಬ ಉಪಯುಕ್ತ ಆಗಿರೋದ್ರಿಂದ ಒಂದು ಲೈಕ್ ಮಾಡಬಹುದಲ್ಲ? ಹಾಗೆಯೇ ಈ ಸರ್ಕಲ್ ಮೇಲೆ ಟಚ್ ಮಾಡಿಬಿಡಿ, ಚಾನಲ್ ಸಬ್ಸ್ಕ್ರೈಬ್ ಆಗುತ್ತೆ. ಜೈ ಹಿಂದ್, ಜೈ ಕನ್ನಡಾಂಬೆ.